ಎಳ್ಳು ದೀಪವನ್ನು, ಎಳ್ಳು ಬತ್ತಿ ದೀಪವನ್ನು ಆದಷ್ಟು ತಂದೆ ತಾಯಿ ಇರತಕ್ಕಂಥವ್ರು ಹಚ್ಚೋದನ್ನು ಕಮ್ಮಿ ಮಾಡ್ಕೊಳ್ಬೇಕು. ಅವರು ಏನಿದ್ರು ತಂದೆ ತಾಯಿ ಇಲ್ಲದೆ ಇರೋರೇ ಎಳ್ಳು ದೀಪವನ್ನು ಹಚ್ಚಬೇಕು. ಎಳ್ಳು ದೀಪವನ್ನು ಸಾಯಂಕಾಲ 6:30 to 7 ಒಳಗಡೆ ಹಚ್ಚಬೇಕು ಅಂತ ಒಂದು ಪದ್ಧತಿ ಮಾಡಿಕೊಳ್ಳಿ. ಸಾಕಷ್ಟು ಜನ ಶನೇಶ್ವರನಿಗೆ ಎಳ್ಳು ದೀಪ ಹಚ್ತೀರಿ, ಆ ಎಳ್ಳು ದೀಪದಿಂದ ಹಚ್ಚುವಂಥದ್ದು. ಮತ್ತು ಮಂಗಳವಾರ ಶುಕ್ರವಾರ ಯಾರ ದಾಂಪತ್ಯ ಸಮಸ್ಯೆ ಇದೆ ಅವರು ನಿಂಬೆ ಹಣ್ಣಿನ ದೀಪವನ್ನು ಹಚ್ಚೋದು. ಮಂಗಳವಾರ 3:30 to 4 ರಾಹುಕಾಲ, ಶುಕ್ರವಾರ 11:00 ರಾಹುಕಾಲದಲ್ಲಿ ನೀವು ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಬೇಕು. ಆ ನಿಂಬೆಹಣ್ಣು ದೀಪವನ್ನು ತದೇಕ ಹಚ್ತಾ ಬಂದರೆ ದಾಂಪತ್ಯ ಜೀವನದಲ್ಲಿ ಕೂಡ ಸುಖ ಸಂತೋಷಗಳು ಸಿಗುತ್ತೆ. ಯಾರ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇಲ್ಲ, ಯಾವುದು ಕೆಲಸಗಳಾಗ್ತಾ ಇಲ್ಲ ಅಂತಕ್ಕಂಥವ್ರು 2 ಪಿಂಗಾಣಿ ದೀಪವನ್ನು ತಗೊಂಡು ದೀಪ ಹಚ್ಕೊಂಡು ಹೋಗಿ ಯಾವುದಾದ್ರು ಒಂದು ಶನೇಶ್ವರನ ದೇವಸ್ಥಾನದಲ್ಲಿ ದಾನ ಮಾಡಿ, ಆ ದೀಪದಿಂದ ಅಷ್ಟು ಒಂದು ಅನುಭವಗಳನ್ನು ನೀವು ಪಡೀಬೋದು ಅಂತ ಈ ದೀಪದ ಜ್ಯೋತಿ ನಮೋಸ್ತುತೆ. ಈ ದೀಪದ ಬಗ್ಗೆ ಕೆಲವು ಚಿಂತನೆಗಳನ್ನು ಮಾಡಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿವಸ ಶುಕ್ರವನ್ನು ಹೊಂದ್ಕೊಳ್ಬೇಕಾದ ವಾಹನ, ವಿಲಾಸ, ವಿನೋದ, ದಾಂಪತ್ಯ ಯಾವುದೇ ಚಿಂತನೆಗಳಲ್ಲಿ ಸಮಸ್ಯೆ ಇದ್ದವರು ಒಂದು ಸಿಹಿ ಪೊಂಗಲನ್ನು ಪ್ರತಿ ತಿಂಗಳ ಶುಕ್ರವಾರ ನಿಮ್ಮ ಅಮ್ಮನವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ನೈವೇದ್ಯ ಮಾಡಿ, ಮನೆಯಲ್ಲೇ ನೈವೇದ್ಯ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೇನು ಹೋಗಬೇಕಾಗಿಲ್ಲ. ನೈವೇದ್ಯ ಮಾಡಿ, ಅಮ್ಮ ನಮಗೆ ಒಳ್ಳೆಯದು ಮಾಡು, ನಾವು ಕಳ್ಕೊಂಬಂದಿರೋ ಕಷ್ಟಗಳು ನಮ್ಮ ಸ್ವರದಲ್ಲೇ ಇದೆ. ನೀವು ಮಾತಾಡಿದ್ರೆ ನಾನು ಹೇಳಬಲ್ಲೆ ಸಾಕಷ್ಟು ಕೂತ್ಕೊಂಡು, ಆದರೆ ಆ ಸ್ವರ ಸಿಕ್ಕುತ್ತಾ ಇದ್ದರೆ ನೀವು ಇಷ್ಟು ಜನಕ್ಕೆ ಹೇಳಬೇಕಂದ್ರೆ ನಾನು ರಾತ್ರಿ 3 ಆಗಿಬಿಡು ತಗೋಷ್ಟರಲ್ಲಿ ಆಗೋದಿಲ್ಲ. ಆ ಸ್ವರದಲ್ಲೇ ಹೇಳುವಂಥ ಶಕ್ತಿ ಇರೋದರಿಂದ ಒಂದು ಪ್ರತಿ ತಿಂಗಳ ಶನಿವಾರದ ದಿವಸ ಎಳ್ಳೊಗರೆ ಅಂತ ಹೇಳ್ತೀವಿ, ಎಳ್ಳೊಗರೆ ಅಂದರೆ ಎಳ್ಳಿಂದ ಮಾಡಿರ್ತಕ್ಕಂಥ ಚಿತ್ರಾನ್ನವನ್ನು ದೇವರು ಶನೇಶ್ವರಿಗೂ ನೈವೇದ್ಯ ಮಾಡಿ ಮನೆ ಇಟ್ಕೊಳ್ಳಿ. ಹಾಗೆ ರಾಹುಕೇತುಗಳು ಅಂತ ಹೇಳ್ತಾರೆ, ಪ್ರತಿ ತಿಂಗಳ ಒಂದು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿವಸ ಒಂದು ತೆಂಗಿನಕಾಯನ್ನು ದೇವರಿಗೆ ನೈವೇದ್ಯ ಮಾಡ್ತಾ ಬನ್ನಿ, ಭಾಳಷ್ಟು ಅನುಕೂಲಗಳನ್ನ ಪಡಿತೀರಾ. ದೊಡ್ಡ ದೊಡ್ಡ ಪರಿಹಾರ ಯಾವುದೂ ನಡೆಯೋದಿಲ್ಲ, ಯದ್ಭಾವಂ ತದ್ಭವತಿ. ನಿಮ್ಮ ಭಾವನೆಗಳಿಂದ ಪೂಜೆ ಮಾಡಿ, ಖಂಡಿತವಾಗಲೂ ಫಲ ಸಿಗುತ್ತೆ. ಯಾಕೆಂದರೆ ಇದನ್ನು ನಾನು ನೋಡಿದ್ದೀನಿ. ಆ ರೀತಿಯಾದ ಚಿಂತನೆ ಮಾಡಿ. ನಮಸ್ತೆ ಹುಣಸೂರು, ಎಲ್ಲರೂ ಒಳ್ಳೆಯದಾಗಲಿ.